ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ನ್ಯೂಸ್ 18 ನ ಇನ್ಸೈಡ್ ಎಕ್ಸ್ಕ್ಲೂಸಿವ್ ಸ್ಟೋರಿ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದು ಹುಬ್ಬಳ್ಳಿಯ ವಯಲೆನ್ಸ್, ಗಲಭೆಗೆ ಸಂಬಂಧಪಟ್ಟ ಹಾಗೆ. ಹುಬ್ಬಳ್ಳಿ ಗಲಭೆಯ ಮಾಸ್ಟರ್ ಮೈಂಡ್ ಯಾರು ಅನ್ನೋ ಪ್ರಶ್ನೆ. ಹುಬ್ಬಳ್ಳಿ ಗಲಭೆಗೂ ಮುಂಬೈಗೂ ಲಿಂಕ್ ಇದೆಯಾ? ನ್ಯೂಸ್ 18 ನಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿಯ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರಿನಲ್ಲಿ ಇಬ್ಬರು ಅರೆಸ್ಟ್ ಆದ್ರು. ಮಗದೊಬ್ಬ ಆರೋಪಿ ನೇರವಾಗಿ ಮುಂಬೈಯಿಂದ ಬಂದು ಆತ ಬಂದ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ ಡ್ರಿಲ್ ಮಾಡ್ತಿದ್ದಾರೆ. ಗಲಭೆಗೆ ಯಾರು ಮಾಸ್ಟರ್ ಮೈಂಡು? ಗಲಭೆ ಯಾವ ಸಂಘಟನೆ ಲಿಂಕ್ ಇದೆ? ಏನು ಪ್ಲಾನು? ಆಗಿದ್ದೇನು? ನ್ಯೂಸ್ 18 ನಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ತೆರೆದುಕೊಳ್ತಾ ಇದೆ. ನ್ಯೂಸ್ 18 ಎಕ್ಸ್ಕ್ಲೂಸಿವ್ ಅದು. ಎಲ್ಲೆಲ್ಲಿ ಲಿಂಕು, ಯಾರ್ಯಾರು, ಏನೇನು, ಅದೊಂದಷ್ಟು ಮಾಹಿತಿ ಕೊಡ್ತೀವಿ ನಿಮಗೆ. ಬಾಂಬೆಗೆ ಆತ ಹೋಗಿದ್ದು, ಬಾಂಬೆಗೆ ಲಿಂಕ್ ಇದ್ದದ್ದು, ಯಾರಿದ್ದಾರೆ, ಹುಬ್ಬಳ್ಳಿಗೂ ಮುಂಬೈಗೂ ಲಿಂಕ್ ಏನು? ಅದೊಂದು ಸಣ್ಣ ಲಿಂಕ್ ಇಲ್ಲದೆ ಸುಮ್ಮ ಸುಮ್ಮನೆ ಬಾಂಬೆಗೆ ಹೋಗಲ್ಲ, ಮುಂಬೈಯಿಂದ ವಾಪಸ್ ಬರಲ್ಲ. ಬೆಂಗಳೂರಿನಲ್ಲಿ ಇಬ್ಬರು ಸಿಗಾಕೊಂಡ್ರು. ಬಲಭಾಗದ ದೃಶ್ಯ ನೋಡ್ತಾ ಇದ್ದೀರಿ. ಬೆಂಗಳೂರಿನ ರೆಸ್ಟೋರೆಂಟಲ್ಲಿ ಆ ಇಬ್ಬರು ಬಂದು ಕೂತು ತಿಂಡಿ ತಿಂತ ಇದ್ದದ್ದು ಇದೆಲ್ಲ ಪೊಲೀಸರು ಟ್ರ್ಯಾಕ್ ಮಾಡಿದ್ರು. ಅವರು ಅರೆಸ್ಟ್ ಆಗ್ತಿದ್ದಾಗೇನೆ ಬಾಂಬೆಯಿಂದ ವಸೀಂ ಅರೆಸ್ಟ್ ಆತ ಬಂದ, ಅವನು ಕೂಡ ಅರೆಸ್ಟ್ ಮಾಡಿದ್ರು. ಆ ಮುಂಬೈ ಲಿಂಕ್ನ ಒಂದಷ್ಟು ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಇಡೋರಿದ್ದೀವಿ. ಕಳೆದ ಶನಿವಾರ ಹುಬ್ಬಳ್ಳಿಯಲ್ಲಿ ಕ್ರಿಯೇಟ್ ಆದಂತಹ ದೊಡ್ಡ ಗಲಭೆ, ಇನ್ನೊಂದೇನೋ ದೊಡ್ಡದಾಗೋಗ್ತಾ ಇತ್ತು, ಆದರೆ ಕಂಟ್ರೋಲ್ ಆಯಿತು ನಿಜ. ಅದಾದಮೇಲೆ ಈಗಲೂ ಹುಬ್ಬಳ್ಳಿ ಶಾಂತವಾಗಿದೆ, ಆದರೆ ಬೂದಿ ಮುಚ್ಚದ ಕೆಂಡ. ಇದಕ್ಕೆ ಕಾರಣ ಯಾರು ಅಂತ ಇದೀಗ ಹುಡುಕ್ತಿದ್ದಾರೆ ಪೊಲೀಸರು. ಒಂದಷ್ಟು ಜನ ಪ್ರಮುಖರನ್ನಿಸ್ಕೊಂಡ್ರು, ಆರೋಪಿಗಳು ಅರೆಸ್ಟ್ ಆದರು, ಆದರೆ ಇನ್ನೂ ಕೂಡ ಇರುವ ಶಂಕೆ ಅಂತೂ ಇದ್ದೇ ಇದೆ. ಈಗ ಒಂದೊಂದನೇ ಪೊಲೀಸರು ಇಂಚಿಂಚು ಬಿಡದೆ ಜಾಲಾಡ್ತಿದ್ದಾರೆ. 4 ಗಂಟೆಗಳ ರೋಚಕ ಸ್ಟೋರಿ, ಏನೇನಾಯಿತು ಅನ್ನುವ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹುಬ್ಬಳ್ಳಿಯಿಂದ ಮುಂಬೈಗೆ ಲಿಂಕ್ ಹೇಗೆ ಬಂತದು? ಈತ ಹುಬ್ಬಳ್ಳಿಯಿಂದ ಮುಂಬೈಗೆ ಹೇಗೆ ಹೋದ ಅವತ್ತು, ತಪ್ಪಿಸ್ಕೊಂಡು ಅಥವಾ ಪರಾರಿಯಾಗಿ ಅಥವಾ ಅಲ್ಲಿ ಹೋಗಿ ಕೂತ್ಕೊಂಡ, ಏನು ಲಿಂಕ್ ಅದು ಅಂತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಹುಬ್ಬಳ್ಳಿಯ ಲಿಂಕ್ ಏನು, ಆತನಿಗೂ ಹುಬ್ಬಳ್ಳಿಗೂ ಏನು ಕನೆಕ್ಷನ್ನು? ಗಲಭೆಯಲ್ಲಿ ರಜಾ ಅಕಾಡೆಮಿ ಸದಸ್ಯರ ಕೈವಾಡ, ಯಾಕೆಂದರೆ ಕಟ್ಟರ್ ಮುಸ್ಲಿಂವಾದಿಗಳ ಸಂಘಟನೆ ಅದು ರಜಾ ಅಕಾಡೆಮಿ. ಮಹಾರಾಷ್ಟ್ರದ ಮುಸ್ಲಿಂ ಸಂಘಟನೆ ಅದು ರಜಾ ಅಕಾಡೆಮಿ ಅಲ್ಲಿದೆ. ಇವತ್ತು ನೆನೆದಲ್ಲ, 4 ದಶಕದ ಹಿಂದಿನದು. ಗಲಭೆಯಲ್ಲಿ ಆ ಸದಸ್ಯರ ಕೈವಾಡ. ಯಾಕೆ ಅಂದರೆ 1978ರಲ್ಲಿ ಮುಂಬೈನಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಸಾಮಾಜಿಕ ಕಾರ್ಯದ ಹೆಸರಿನಲ್ಲಿ ಹುಟ್ಟಿಕೊಂಡಿದ್ದು. ಆದರೆ ಅವರು ಬೇರೆ ಬೇರೆ ಅಭಿಯಾನವನ್ನು ಮಾಡಿದ್ದುಂಟು ಇಲ್ಲ ಅಂತಲ್ಲ. 1978ರಿಂದ ಇಲ್ಲಿ ತನಕ ಮುಂಬೈನಲ್ಲಿರುವಂಥ ರಜಾ ಅಕಾಡೆಮಿ. ಇದೇ ಕಾರಣಕ್ಕೆ ಗಲಭೆ ಬಳಿಕ ಮುಂಬೈಗೆ ಪರಾರಿಯಾದ ವ್ಯಕ್ತಿ, ಯಾಕೆಂದರೆ ಆತ ಇದೇ ರಜಾ ಅಕಾಡೆಮಿ ಸದಸ್ಯ ಕೂಡ ಹೌದು. ರೀಬಿಲ್ಡ್ ಬಾಬ್ರಿ ಮಸೀದಿ ಕ್ಯಾಂಪೇನನ್ನು ಮಾಡ್ತಿದ್ದಂಥ ಸಂಘಟನೆ ಅದು. ರೀಬಿಲ್ಡ್ ಬಾಬ್ರಿ ಮಸೀದಿ ಅನ್ನೋ ಕ್ಯಾಂಪೇನ್ ಮಾಡ್ತಾ ಇತ್ತು. ರಜಾ ಅಕಾಡೆಮಿಯ ಸದಸ್ಯರ ನೆರವಿನಿಂದ ಮುಂಬೈನಲ್ಲಿ ಆಶ್ರಯ ಪಡ್ಕೊಂಡಿದ್ದ. ಇಲ್ಲಿ ಯಾರಿಬ್ಬರು ಅರೆಸ್ಟ್ ಆದರೋ ಅವಾಗ ಅಲ್ಲೂ ಗೊತ್ತಾಯ್ತು ಆತನಿಗೆ, ಇನ್ನಿಲ್ಲಿ ಉಳಿಗಾಲ ಇಲ್ಲ ನನಗೆ, ಮತ್ತೆ ವಾಪಸ್ ಹೋಗಬೇಕು ಅಂತ ವಾಪಸ್ ಬಂದಿದ್ದಾಯಿತು. ಪೊಲೀಸರು ಅರೆಸ್ಟ್ ಮಾಡಿದ್ದಾಯಿತು. ಡ್ರಿಲ್ಲಿಂಗ್ ಅಂತೂ ಶುರು ಮಾಡ್ತಿದ್ದಾರೆ. ಇದು ಕನೆಕ್ಷನ್ನು ಹುಬ್ಬಳ್ಳಿ ಟು ಮುಂಬೈ ಹೇಗೆ ಅಂತ. ಈ ವ್ಯಕ್ತಿ ಯಾರಿದ್ದಾನೆ ವಾಸಿಂ? ಆತ ರಜಾ ಅಕಾಡೆಮಿಯ ಮೆಂಬರೂ ಹೌದು. ಹಾಗಾಗಿ ಇಲ್ಲಿಂದ ಅವತ್ತು ರಾತ್ರಿ ಪೊಲೀಸ್ ಜಿಪ್ಪಲ್ಲಿ ಹತ್ತು ನಿಂತ್ಕೊಂಡು ನಾನೇನೋ ಸಮಾಧಾನ ಮಾಡ್ತೀನಿ ಅಂತ ಆತನ ಸ್ಟೇಟ್ಮೆಂಟ್ ಅದು. ಸೊ ಹಾಗಾಗಿ ಹುಬ್ಬಳ್ಳಿ ಗಲಭೆ ಶುರುವಾಯಿತು ಅನ್ನೋ ಅನುಮಾನ. ಈ ಬಗ್ಗೆ ತನಿಖೆ ಕೂಡ ಪೊಲೀಸರು ನಡೆಸ್ತಾ ಇದ್ದಾರೆ. ಎಲ್ಲೆಲ್ಲಿ ಏನೇನು ಲಿಂಕ್ ಅದೇ ಮುಂದೆ ಇಡ್ತಾ ಇದ್ದೀವಿ. ಆ ಸಂಘಟನೆಯ ಸಕ್ರಿಯ ಸದಸ್ಯ ವಸೀಂ ಮತ್ತು ಆತನ ಸಹಚರರು. ಇದೇ ಕಾರಣಕ್ಕೆ ಹುಬ್ಬಳ್ಳಿ ಗಲಭೆ ಏನಾದರೂ ಶುರುವಾಯಿತಾ ಅನ್ನುವ ಅನುಮಾನ ಕೂಡ ಕಾಡ್ತಾ ಇದೆ. ಪೊಲೀಸರು ಎಲ್ಲ ಆಯಾಮದಲ್ಲಿ ಇದ್ರ ಬಗ್ಗೆ ತನಿಖೆ ಮಾಡ್ತಿದ್ದಾರೆ. ಸಂಘಟನೆಯ ಸಕ್ರಿಯ ಸದಸ್ಯನಾಗಿದ್ದ, ಹಾಗಾಗಿ ಅವನಿಗಲ್ಲಿ ಆಶ್ರಯ ಕೂಡ ಸಿಕ್ತು. ಹುಬ್ಬಳ್ಳಿಯ ಗಲಭೆ ಶುರುವಾಯಿತು, ಏಕೆ ಶುರುವಾಯಿತು, ಯಾಕೆ, ಇದರ ಹಿಂದಿರುವದ್ದು ಇನ್ಯಾರು ಇದ್ದಾರಾ, ಎಲ್ಲದ್ರ ಬಗ್ಗೆ ಮಾಹಿತಿಯನ್ನಂತೂ ಪೊಲೀಸರು ಕಲೆ ಹಾಕ್ತಿದ್ದಾರೆ. ದೇಶದ ವಾಣಿಜ್ಯ ನಗರಿ ಮುಂಬೈ, ನಮ್ಮ ರಾಜ್ಯದ ವಾಣಿಜ್ಯ ನಗರಿ ಹುಬ್ಬಳ್ಳಿ, ಅಲ್ಲಿಗೂ ಅಲ್ಲಿಗೂ ಲಿಂಕ್. ಹಾಗಾಗೇನೆ ವಸೀಂ ಪಠಾಣ್ ಅನ್ನುವ ಈ ವ್ಯಕ್ತಿ ಅವತ್ತು ರಾತ್ರಿ ಪೊಲೀಸ್ ಮೇಲೆ ಹತ್ತು ನಿಂತೆ ನಾನು, ಅಲ್ಲಿ ನಿಂತು ನಿಂತ ಮೇಲೆ ಎಲ್ಲರನ್ನು ಸಮಾಧಾನ ಮಾಡ್ತಿದ್ದೆ ಅಂತ ಆತ ವಿಡಿಯೋ ಮಾಡ್ದ.
ಆದರೆ ಬೇರೆದ ಆಯಾಮ ನ್ಯೂಸ್ ಏಟಿನ್ಗೆ ಸಿಕ್ಕಿರುವ ಎಕ್ಸ್ಕ್ಲೂಸಿವನ್ನು ನಾವು ನಿಮ್ಮಂದೆ ಇಡ್ತಾ ಇದ್ದೀವಿ. ಮೀನ್ ವಾಯ್ಲ್ ಈಗ ಬರ್ತಿರುವಂಥ ಮತ್ತೊಂದು ಬ್ರೇಕಿಂಗ್ ನ್ಯೂಸ್, ಹೇಗೆ ಸಿಕ್ಕದ ಇವನು ಹಾಗಿದ್ರೆ, ಪೊಲೀಸರಿಗೆ ಹೇಗೆ ಟ್ರೇಸ್ ಔಟ್ ಆಯಿತು, ವಸೀಂ ಹೇಗೆ ಅರೆಸ್ಟ್ ಆದ, ಮುಂಬೈನಲ್ಲಿ ಬೀಡು ಬಿಟ್ಟಿದ್ದ ವಸೀಂ ಬಂಧನ ಹೇಗಾಯಿತು, ಬ್ರೇಕಿಂಗ್ ನ್ಯೂಸ್. ಅದೊಂದು ರೋಚಕ ಕಹಾನಿ. ಅವತ್ತು ರಾತ್ರಿ ಇಲ್ಲಿಂದ ಎಸ್ಕೇಪ್ ಆಗಿ ಮುಂಬೈಗೆ ಹೋಗಿ ಸೆಟ್ಲ್ ಆದಮೇಲೆ ಒಂದು ವಾರ ಆಗ್ತಾ ಬಂತು. ಹೈದರಾಬಾದ್ಗೆ ಹೋಗಿ ಬಂದರು, ತೆಲಂಗಾಣಕ್ಕೆ ಹೋಗಿ ಬಂದರು, ಹುಬ್ಬಳ್ಳಿ ಕಡೆ ಹುಡುಕ್ತಿದ್ರು, ಇಡೀ ಕರ್ನಾಟಕ ಜಾಲಾಡ್ತಾ ಇದ್ರು. ಆದರೆ ಆತ ಅಡುಗೆ ಕುಳಿತಿದ್ದು ಮುಂಬೈಗೆ ಹೇಗೆ ಗೊತ್ತಾಯಿತು ಹಾಗಿದ್ರೆ, ಮುಂಬೈಲಿರೋದು ಅದರ ರೋಚಕ ಸ್ಟೋರಿ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ. ಗಲಭೆ ಬಳಿಕ ಹೊಸಿ ಮುಂಬೈಗೆ, ಇಬ್ಬರು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಮಲ್ಲಿಕ್ ಬೆಪಾರಿ ಮತ್ತು ತೌಫಿಕ್ ಇಬ್ಬರು ಕೂಡ ಬೆಂಗಳೂರಿಗೆ ಬಂದರು. ಸಿಟಿ ಮಾರ್ಕೆಟ್ ಹತ್ರ ತಲೆಮರೆಸ್ಕೊಂಡಿದ್ರು. ಆ ಇಬ್ಬರು ಕೂಡ ಬೆಂಗಳೂರಿಗೆ ಬಂದುಬಿಟ್ಟು ತವಕ್ಕಲ್ ಗೆಸ್ಟ್ ಹೌಸ್ನಲ್ಲಿ ರೂಮನ್ನು ಬಾಡಿಗೆಗೆ ಪಡೆದ್ರು. ನೀವೆಲ್ಲಿಯವರು ಅಂತ ಕೇಳಿದ್ರು. ಆಗ ನಾವು ಎಮ್ ರೋಡಲ್ಲಿ ಇದ್ದೀವಿ, ಹುಬ್ಬಳ್ಳಿಯವರು ಅಂತ ಹೇಳಿದ್ರು. ಎಮ್ ರೋಡ್ ಹುಬ್ಬಳ್ಳಿ ಅಂತ ಬರೆಸಿದ್ರು ಆರೋಪಿಗಳು ಈ ಗೆಸ್ಟ್ ಹೌಸಲ್ಲಿ. ಎಮ್ ರೋಡ್ ಅಂದರೆ ಹುಬ್ಬಳ್ಳಿಯಲ್ಲಿ ಗೊತ್ತಿರೋರಿಗಿರುತ್ತೆ, ಹುಬ್ಬಳ್ಳಿ ಮಂದಿಗೆ ಅದು ಮಂಟೂರ್ ರಸ್ತೆ ಅಂತ. ಸೊ ಎಮ್ ರೋಡ್ ಅಂದರು ಅಲ್ಲಿನ ನಿವಾಸಿಗಳು ನಾವು ಅಂತ. ಸಿಟಿ ಮಾರ್ಕೆಟ್ ತವಕ್ಕಲ್ ಹತ್ರ ಇದ್ದರು. ಅದಾದಮೇಲೆ ಪೊಲೀಸರು ಕಾರ್ಯಾಚರಣೆ ಎಲ್ಲ ಕಡೆ ಹುಡುಕೋಕೆ ಶುರು ಮಾಡಿದ್ರು. ಆಗ ನಾವು ತೋರಿಸ್ತಿದ್ವಲ್ಲ ಒಂದಷ್ಟು ದೃಶ್ಯ, ರೆಸ್ಟೋರೆಂಟ್ಗೆ ಬಂದಿದ್ದು, ಅಲ್ಲಿ ಕುಂಟ್ಕೊಂಡು ಎಲ್ಲ ಮಾಡ್ಕೊಂಡು ಬಂದು ಕೂತ್ಕೊಂಡು ತಿಂಡಿ ತಿಂದಿದ್ದು. ಪೊಲೀಸರು ಎಲ್ಲ ಕಡೆ ಜಾಲಾಡೋಕೆ ಶುರುವಾದರು. ಶರಣಾಗತಿಗೆ ಮುಂಬೈಯಿಂದ ಆತ ಬಂದ. ಮಾಹಿತಿ ಮೇರೆಗೆ ವಸೀಂ ಬಗ್ಗೆ ಮಾಹಿತಿ ಗೊತ್ತಾಯಿತು. ಇವ್ರನ್ನ ಅರೆಸ್ಟ್ ಮಾಡಿದ್ಮೇಲೆ ಮಾಹಿತಿ ತಿಳಿತಿದ್ದಾಗೆ ಅವನಿಗೂ ಗೊತ್ತಾಯಿತು, ನನಗೂ ಉಳಿಗಾಲ ಇಲ್ಲ ಅಂತ. ಅವ್ನು ನಾನೇ ಶರಣಾಗಬೇಕು ಅಂತ ಮುಂಬೈಗೆ ಬಂದ ಬೆಳಗಾವಿಗೆ. ಬೆಳಗಾವಿಗೆ ಬರ್ತಿದ್ದ ಹಾಗೆ ಪೊಲೀಸರು ಲಾಕ್ ಮಾಡಿದ್ರು. ಅಲ್ಲಿಂದ ಬಾಪ್ಪ ಅಂತ ನೀಟಾಗಿ ಕರ್ಕೊಂಬಂದಿದ್ದಾರೆ. ಈಗ ಡ್ರಿಲ್ಲಿಂಗ್ ಜೋರಾಗಿ ಶುರುವಾಗ್ತಾ ಇದೆ. ಗಲಭೆಯಲ್ಲಿ ನನ್ನ ಪಾತ್ರ ಇಲ್ಲ ಅನ್ನೋದು ಆತ ನಿನ್ನೆ ಒಂದು ವಿಡಿಯೋ ಮಾಡಿದ್ನಲ್ಲ, ಇದೆಲ್ಲ ಮೊದಲೇ ಆತ ಯೋಚನೆ ಮಾಡಿದ್ದ. ಮುಗೀತು ನನ್ನ ಕತೆ ಅಂತನೋ ಏನೋ ಗೊತ್ತಿಲ್ಲ. ಲೆಟ್ಸಿ, ಎನ್ಕ್ವೈರಿಂಗ್ ಗೊತ್ತಾಗಬೇಕಷ್ಟೇ. ಯಾರು ಇದರ ಸೂತ್ರಧಾರಿ ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗಬೇಕು ಅಷ್ಟೇ. ಆದರೆ ಆತ ಹೇಳಿದ್ದು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದರೆ, ನಾನು ಯಾರನ್ನೂ ಪ್ರಚೋದನೆ ಮಾಡಿಲ್ಲ, ನನಗೆ ಪೊಲೀಸರು ಹೇಳಿದ್ರು ಹಾಗಾಗಿ ನೀನು ಸಮಾಧಾನ ಮಾಡ್ತಿದ್ದೆ ಅಂತ. ಇದು ಈ ಕ್ಷಣ ಸಿಕ್ಕಿರುವಂಥ ಮಾಹಿತಿ. ಇನ್ನು ಆ ಸಹಚರರು ಬೆಂಗಳೂರಿನಲ್ಲಿ ಅರೆಸ್ಟ್ ಆದ್ರಲ್ಲ ಇಬ್ಬರು, ಅವ್ರು ಹೇಗೆ ಅರೆಸ್ಟ್ ಆದರು, ಬೆಂಗಳೂರಿನ ಟ್ರೇಸ್ ಔಟ್ ಆದ್ರಲ್ಲ ಅವರು. ಇದೀಗ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್, ನಿನ್ನೆ ಬೆಂಗಳೂರಿನಲ್ಲಿ ಇಬ್ಬರು ಸಹಚರರು ಅರೆಸ್ಟ್ ಆಗ್ತಾರೆ. ಅವ್ರು ಹೇಗೆ ಬೆಂಗಳೂರಿಗೆ ಬಂದರು, ವಸೀಂ ಸಹಚರರು ಹೇಗೆ ಅರೆಸ್ಟ್ ಆದರು, ಈ ಗಲಭೆ ಪ್ರಕರಣದಲ್ಲಿ ಅವರ ನಂಟೇನು, ದಿಸ್ ಇಸ್ ಇಂಟ್ರೆಸ್ಟಿಂಗ್. ಅಂದರೆ ಹುಬ್ಬಳ್ಳಿ ಟು ಮುಂಬೈ ಆತ, ಈ ಹುಬ್ಬಳ್ಳಿ ಟು ಕಾಟನ್ಪೇಟೆ ಇವರಿಬ್ಬರು. ಯಾರಿಗೂ ಗೊತ್ತಾಗಲ್ಲ ಅಂತ ಕಾಟನ್ಪೇಟೆಗೆ ಬಂದು ಈ ಮಾರ್ಕೆಟ್ ಹತ್ರ ಸೆಟ್ಲ್ ಆಗ್ಬಿಟ್ಟಿದ್ರು. ಪೊಲೀಸರು ಹೆಡೆಮುರಿ ಕಟ್ಟಿದ್ರು, ಬನ್ನಿರಪ್ಪ ಕಾಟನ್ಪೇಟೆಗೆ ಬಂದಿದ್ರಿ, ತವಕ್ಕಲ್ ಮಸೀದಿ ಹತ್ರ ಆ ಇಬ್ಬರು ಬಂದು ಸೆಟ್ಲ್ ಆಗಿದ್ರು. ಅಬ್ದುಲ್ ಮಲ್ಲಿಕ್ ಬೆಪಾರಿ, ತೌಫಿಕ್ ಮುಲ್ಲಾ. ಅಬ್ದುಲ್ ಮಲ್ಲಿಕ್ ಬೆಪಾರಿ ಮತ್ತು ತೌಫಿಕ್ ಮುಲ್ಲಾ ಇಬ್ಬರು ಕೂಡ ಕಾಟನ್ಪೇಟೆಗೆ ಬಂದು ಸೆಟ್ಲ್ ಆಗಿದ್ರು. ತವಕ್ಕಲ್ ಗೆಸ್ಟ್ ಹೌಸ್, ತವಕ್ಕಲ್ ಮಸೀದಿ ಹತ್ರ ಅವ್ರು ಬಂದಿದ್ರು. ಎಲ್ಲಿಯವ್ರು ನೀವು ಅಂತ ಕೇಳಿದ್ದಕ್ಕೆ ಎಂ ರಸ್ತೆ ಅಂತ ಹೇಳಿದ್ರು. ತೋರಿಸ್ತೀನಿ ತವಕ್ಕಲ್ ಮಸೀದಿ ಹೆಂಗೆ, ಗೆಸ್ಟ್ ಹೌಸ್ ಹೆಂಗಿದೆ ಅಂತ. ಒಂದು ಎರಡು ಫ್ಲೋರ್ ಗ್ರೀನ್ ಕಲರ್ ಗೆಸ್ಟ್ ಹೌಸ್ ಅದು. ಅದೇ ಗೆಸ್ಟ್ ಹೌಸ್ ಏನು ಹೆಂಗಿತ್ತು, ಅವ್ರ ಕಮಿಟಿ ಆಫೀಸ್ ಹೆಂಗಿದೆ, ಇದೆಲ್ಲ ತೋರಿಸ್ತೀನಿ. ಹುಬ್ಬಳ್ಳಿಯ ಗಲಭೆ ಏನೇನಾಯಿತು, ಅದರ ಹಿಂದಿರುವಂಥ ಮಾಸ್ಟರ್ ಮೈಂಡ್ಗಳು ಯಾರು, ಹೇಗೆ ನಂಟು. ಹಾಂ ಬಂತಲ್ಲ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಈಗ ಇದೇ ಅವರಿದ್ದಂಥ ಜಾಗ, ಕಾಟನ್ಪೇಟೆಯಲ್ಲಿರುವಂಥ ತುಂಬ ಜನ ಓಡಾಡ್ತಿದ್ದಾಗ ನೋಡಿರ್ತೀವಿ, ಏ ಇದೇ ಬಿಲ್ಡಿಂಗ್ ಅಲ್ವಾ ಅಂತ. ಈಗ ನಮಗೆ ಗೊತ್ತೇ ಇರಲ್ಲ, ಸಾಮಾನ್ಯ ಓಡಾಡ್ತಿರ್ತೀವಲ್ಲ, ಅದೇ ಮಸೀದದು. ಅದ್ರ ಪಕ್ಕ ಗೆಸ್ಟ್ ಹೌಸು, ಅಲ್ಲೇ ಇವ್ರು ಬಂದು ಇರೋದಕ್ಕೆ. ಅವ್ರದೇ ಸಮುದಾಯದವ್ರು ಬಂದಾಗ ಅಪ್ಕಿದರ್ಕೆ ಸಾರ್ ಅಂತಿರ್ತಾರೆ ಅವರು, ಇಲ್ಲ ಹುಬ್ಬಳ್ಳಿಯಿಂದ ಬಂದಿರ್ತೀವಿ, ಎಂ ರಸ್ತೆ ನಮ್ಮದು ಅಂತ ಬರೆಸಿದ್ದಾರೆ ಅಷ್ಟೇ, ಯಾರು ಏನು ಗೊತ್ತಿರಲ್ಲ. ಕೊನೆಗೆ ಪೊಲೀಸರು ಇದೇ ವ್ಯಕ್ತಿಗಳನ್ನು ಬಂದು ಅರೆಸ್ಟ್ ಮಾಡಿದ್ರು. ಅದೇ ರೂಮು ಅವರು ಅಲ್ಲಿ ಬಂದು ಬಾಡಿಗೆಗೆ ಪಡ್ಕೊಂಡಿದ್ರು. ತವಕ್ಕಲ್ ಗೆಸ್ಟ್ ಹೌಸ್ ಅದು, ಎಮ್ ರಸ್ತೆ, ಹುಬ್ಬಳ್ಳಿಯ ಎಂ ರಸ್ತೆ. ಅವ್ರು ನಾವು ಏನೋ ಕೆಲಸ ಆಯಿತು ಬಂದಿದ್ದೀವಿ ಅಂತ ಅಲ್ಲಿದ್ದರು. ಕೊನೆಗೆ ಈಗ ಅವ್ರ ಕೈಗೆ ಒಂದು ಬೇಡಿ ಹಾಕಿದ್ದಾರೆ, ಕೋಳ ಹಾಕಿ ಕರ್ಕೊಂಬಂದಿದ್ದಾರೆ. ನನ್ನ ಸಹೋದ್ಯೋಗಿ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಿದ್ದಾಗೆ ಮಂಜು ಆ ತವಕ್ಕಲ್ ಗೆಸ್ಟ್ ಹೌಸ್ಗೆ ಹೋದರು. ಅಲ್ಲಿ ಹೇಗಿದೆ ಅನ್ನೋದನ್ನು ನಮಗೆ ಒಂದು ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ. ಓ ಟಿ ಯು ಮಂಜು ಆರ್ಯ, ಮಂಜು ಚಂದ್ರ.
ಹುಬ್ಬಳ್ಳಿಯಿಂದ ಇಬ್ಬರು ಆರೋಪಿಗಳು ತಲೆಮರೆಸ್ಕೊಂಡು ಬಂದಿದ್ದು, ತಲೆಮರೆಸ್ಕೊಂಡು ಬಂದಾದ್ಮೇಲೆ ಇಲ್ಲಿ ನಾರ್ಮಲ್ ಆಗಿ ನಾವೇನು ನಿಮಗೆ ಒಂದು ಲಾಡ್ಜ್ ಥರ ಒಂದು ಏನು ತೋರಿಸ್ತಾ ಇದ್ದೀವಿ. ಈ ರೂಮ್ಗಳೇನಿದ್ದಾವೆ ರಂಜಾನ್ ಟೈಮಲ್ಲಿ ಅಥವಾ ಇತರ ಊರುಗಳಿಂದ ಯಾರೇ ಬಂದರೂ ಕೂಡ ಇಲ್ಲಿ ಒಂದು ಅವರು ಇರ್ತಕ್ಕಂಥ ಉಳ್ಕೊಳ್ಳೋಕ್ಕಂಥ ಒಂದು ಸ್ಥಳವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅದು ಫೇಮಸ್ ಆಗಿತ್ತು ಒಂದು ತವಕ್ಕಲ್ ಮಸೀದಿ ಅಂತ ಹೇಳಿದ್ರೆ ಸಾಕಷ್ಟು ಒಂದು ಫೇಮಸ್ ಅಂತಲೇ ಹೇಳ್ಬೋದು. ಬೆಂಗಳೂರಿನಲ್ಲಿ ಮೊನ್ನೆ ಕೂಡ ಕರ್ಗವನ್ನು ತಗೊಂಬಂದಾಗ ಇದೇ ಮಸೀದಿಗೆ ಬಂದರು, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಮನೆ ಭಾವನೆಯನ್ನು ಕಳಿಸ್ಕೊಟ್ಟಿದ್ರು. ಜೊತೆಗೆ ಏನು ಆರೋಪಿಗಳು ಹುಬ್ಬಳ್ಳಿಯಿಂದ ತಲೆಮರೆಸ್ಕೊಂಡು ಬಂದಿದ್ರು, ಅವರು ಈ ತವಕ್ಕಲ್ ಮಸೀದಿ ಬಳಿ ಇರ್ತಕ್ಕಂಥ ಒಂದು ಖಾಸಗಿ ಲಾಡ್ಜ್ ಅಲ್ಲಿ ಇರ್ತಕ್ಕಂಥದ್ದು, ಅಂದರೆ ಮಸೀದಿಗೆ ಸೇರಿರ್ತಕ್ಕಂಥ ಒಂದು ಮೈನಾರಿಟಿ ಲಾಡ್ಜ್ ಅಂತಲೇ ಹೇಳ್ಬೋದು. ಜೊತೆಗೆ ಆರೋಪಿಗಳು ಇಬ್ಬರು ಬಂದಾಗ ಒಬ್ಬರು ಹ್ಯಾಂಡಿಕ್ಯಾಪ್ ರೀತಿಯಲ್ಲಿ ಕುಂಡ್ಕೊಂಡು ಬಂದಿರೋ ರೀತಿಯಲ್ಲಿ ಬಂದಿರತಕ್ಕಂಥದ್ದು, ಮತ್ತೊಬ್ಬರು ಹಾಗೆ ಬಂದು ನನಗೆ ರೂಮನ್ನು ಬೇಕು, ನಾವು ಬೇರೆ ಊರುಗಳಿಂದ ಬಂದಿದ್ದೀವಿ, ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತೇಳಿ ಇಲ್ಲಿ ಏನು ವ್ಯಕ್ತಿ ಇದ್ದಾರೆ, ಇದೇ ವ್ಯಕ್ತಿ ಹತ್ರ ಅವರು ಮಾತಾಡಿರ್ತಕ್ಕಂಥದ್ದು, ನೇರವಾಗಿ ಆ ವ್ಯಕ್ತಿಗೆ ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಸರ್, ಅವರಿಬ್ಬರು ಎಷ್ಟು ಗಂಟೆಗೆ ಬಂದಿದ್ರು, ಯಾವ ರೀತಿ ಇದ್ರು ಸರ್ ನೋಡೋಕ್ಕೆ? 7 ಗಂಟೆಗೆ ಬಂದರು ಸರ್. 7 ಗಂಟೆ ಸಾಯಂಕಾಲ. 7 ಗಂಟೆಗೆ ಬಂದರು, ಸ್ವಲ್ಪ ಸುಸ್ತಾಗಿದ್ರು, ರೂಮ್ ಬೇಕು ಅಂದರು, ನಾವು ಅಡ್ರೆಸ್ ಎಲ್ಲ ಬರ್ಕೊಂಡು ರೂಮ್ ಕೊಟ್ಟೆ. ಸರ್, ಅಡ್ರೆಸ್ ಅಲ್ಲಿ ನೀವು ಆಧಾರ್ ಕಾರ್ಡು ಅದೆಲ್ಲ ಕೇಳಿದ್ರ? ಕೇಳಿದೆ, ಅಡ್ರೆಸ್ ಎಲ್ಲ ಬರ್ದಿದ್ದಾರೆ, ಸ್ವಲ್ಪ ಊಟ ಮಾಡಿ ಬಂದು ಮಸೀದಿಗೆ ಬಂದು ನಾನು ಅಡ್ರೆಸ್ ಐಡಿ ಕೊಡ್ತೀನಿ ಅಂದರು. ನಮಗೂ ಸ್ವಲ್ಪ ಬ್ಯುಸಿ ಇತ್ತು ಅಲ್ಲಿ, ಅದಕ್ಕಾಗಿ ನಾನು ಆಯ್ತು ಅಂತ ಬಿಲ್ ಹಾಕಿ ದುಡ್ಡು ಇಸ್ಕೊಂಡು ಬಿಲ್ ಹಾಕ್ಬಿಟ್ಟು ನಾನು ಇದು ಮಾಡಿದೆ. ಓಕೆ ಸರ್, ಆಮೇಲೆ ಅವ್ರು ಏನಂತ ಹೇಳ್ಕೊಂಡು ರೂಮ್ ರೀಸನ್ ಏನು, ಮೇನ್ ಆಗಿ ರೀಸನ್ ಏನಂತ ಕೊಟ್ಟಿದ್ರು? ಬಿಸಿನೆಸ್ ಮಾಡ್ತಾ ಇದ್ದೀವಿ, ಬಿಸಿನೆಸ್ ಬಂದಿರೋದು ಅಂದ್ರು. ನಾನು ಕೇಳಿದೆ, ಬಿಸಿನೆಸ್ ಮಾಡ್ತಾ ಇದ್ದೀವಿ ಅಂದ್ರೆ ಇಷ್ಟೇ. ಡಿಪಾರ್ಟ್ಮೆಂಟ್ ಅವ್ರು ಎಷ್ಟು ನಿಮಿಷದ ಒಳಗಡೆ ಬಂದ್ರು? ಒಂದು 15 ನಿಮಿಷ ಬಂದ್ಬಿಟ್ಟಿರ್ತಾರೆ. ಓಕೆ, ಸೊ ಎಷ್ಟು ಜನ ಪೊಲೀಸ್ ಆಫೀಸರ್ಸ್ಗಳು ಬಂದಿದ್ದಾರೆ? ಒಂದು 5-6 ಜನ ಬಂದಿರ್ತಾರೆ, ಎಲ್ಲ ಸಿವಿಲ್ ಡ್ರೆಸ್. ಸಿವಿಲ್ ಡ್ರೆಸ್ ಅಲ್ಲಿ ಬಂದು ನೇರವಾಗಿ ನಿಮ್ಮನ್ನೇ ಮಾತಾಡಿಸಿದ್ರು, ಅದು ಆರೋಪಿಗಳ ಹತ್ರ ಹೋದ್ರ? ಡೈರೆಕ್ಟ್ ನಮ್ಮನ್ನ ಮಾತಾಡ್ಸಿ. ಏನಂದ್ರು ಸರ್? ರಿಜಿಸ್ಟರ್ ನೋಡಿದ್ರಲ್ಲ, ಇಲ್ಲಿ ಎಲ್ಲ ನೋಡಿದ್ಮೇಲೆ ಐಡಿ ಎಲ್ಲ ಹುಬ್ಳಿ ಕಡೆ ಎಲ್ಲ ಯಾರನ್ನು ಬಂದಿದ್ದಾರೆ ಅಂತ ನೋಡಿದ್ರು. ನಾವು ನೋಡಿದ್ವಿ, ಎಲ್ಲ ತೋರಿಸ್ತೀವಿ, ಐಡಿ ಗಡಿ ಎಲ್ಲ ತೋರಿಸ್ತೀವಿ. ಆಮೇಲೆ ರೂಮ್ ನಂಬರ್ ಎಲ್ಲ ಕೇಳಿ ನೋಡಿದ್ರು, 18. ಆಮೇಲೆ ಹೊರಗಡೆ ಇದ್ರು ನಾನೇ ಅವ್ರಿಗೆ ತೋರಿಸ್ತೀವಿ, ಇವರೇ ನೋಡ ರೂಮ್ ನಂಬರ್ 18 ಅಂತ. ನಮ್ಮ ಜೊತೆಗೆ ಜಹೀರ್ ಅವರು ಇದಾರೆ, ಏನಾಯ್ತು ಎಕ್ಸಾಕ್ಟ್ ಆಗಿ ಹೇಳ್ತಾರೆ, ಎಷ್ಟು ಗಂಟೆಗೆ ಬಂದಿದ್ರು ಸರ್ ಅವರು? ರೌಂಡ್ ಅಬೌಟ್ ಅವ್ರು 7 ಗಂಟೆಗೆ ಬಂದಿದ್ದಾರೆ. 7 ಗಂಟೆಗೆ ಬಂದ ತಕ್ಷಣ ಇವನು ಅಲ್ಲಿ ಬಂದ್ಬಿಟ್ಟು ಏನೋ ರೂಮ್ ಕೇಳಿದ್ದಾರೆ. ಅಷ್ಟೊತ್ತಿಗೆ ಅವನು ಹೊಟ್ಟೆ ಹಸಿತಾ ಇದೆ ಅನ್ಸುತ್ತೆ, ಹೋಗಿ ನಾವು ಊಟ ಮಾಡ್ಕೊಂಡಿಂದ ಹೋಗಿದ್ದಾರೆ. ಅಷ್ಟೊತ್ತಿಗೆ ಡಿಪಾರ್ಟ್ಮೆಂಟ್ ಅವ್ರು ಬಂದರು, ಅಷ್ಟೊತ್ತಿಗೆ ಕೇಳಿದ್ರು ಏನು ಈ ಥರ ಬಂದಿದ್ದಾರೆ ಅಂತ. ನಮ್ಗೇನು ಅದೆಲ್ಲ ವಿಷಯ ಗೊತ್ತಿರಲಿಲ್ಲ. ಆಮೇಲೆ ಅಷ್ಟೊತ್ತಿಗೆ ನಾವು ಡಿಪಾರ್ಟ್ಮೆಂಟ್ಗೆ ಯಾರು ಬಂದಿದ್ದಾರೆಲ್ಲ ಡೀಟೇಲ್ಸ್ ಎಲ್ಲ ಅಷ್ಟೊತ್ತಿಗೆ ಒಂದು 1/2 ಅವರ್ 10-15 ಮಿನಿಟ್ಸಲ್ಲಿ ಬಂದರು ಡಿಪಾರ್ಟ್ಮೆಂಟ್ ಅವರು. ಅವ್ರಿಗೇನಿದೆ ಇನ್ಫಾರ್ಮೇಷನ್ ನಾವು ತಿಳಿಸಿದ್ರು. ಯಾರು ಅಂದರೆ ನಾವು ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡಿದ ತಕ್ಷಣ ಆಮೇಲೆ ನಮ್ಮ ಇನ್ನೊಬ್ಬರು ಯಾರು ಅವರು ಜೊತೆ ಇದ್ದರು, ಅವರು ನಮ್ಮ ಆಫೀಸ್ ಬಾಯ್ ಅವರು ಇದ್ದರು, ಅವ್ರು ತೋರಿಸಿದ್ರು ಅವ್ರ ಆಚೆಗಡೆ ನಿಂತ್ಕೊಂಡಿದ್ದಾರೆ, ಟೀ ಕುಡ್ಕೊಂಡಿದ್ದಾರೆ ಅಂತ. ಅಟ್ ಎ ಟೈಮ್ 5-10 ಮಿನಿಟ್ಸಲ್ಲಿ ಹೋಗಿ ಡಿಪಾರ್ಟ್ಮೆಂಟ್ ಅವರು ಅಲ್ಲೇ ಇಟ್ಕೊಂಡಿದ್ದಾರೆ. ಇದಿಷ್ಟು ಕೂಡ ಜಹೀರ್ ಅವರ ಮಾತಾಗಿರ್ತಕ್ಕಂಥದ್ದು. ಇಬ್ಬರು ಆರೋಪಿಗಳು ಬಂದು 15 ನಿಮಿಷಗಳಲ್ಲಿ ರೂಮ್ ಅನ್ನ ಕಳೆದು ನಾವು ವ್ಯವಸ್ಥೆ ಮಾಡಿದ. ಅವ್ರ ವ್ಯವಸ್ಥೆಗಳು ಆ ರೀತಿ ಇತ್ತು. ರಂಜಾನ್ ಟೈಮ್ ಯಾರೇ ಬಂದರೂ ಕೂಡ ನಾವು ಯೂಶಲಿಯಾಗಿ ಈ ಏನು ಗೆಸ್ಟ್ ಹೌಸ್ ಇದೆ ರೂಮ್ ಅನ್ನ ಕೊಡ್ತೀವಿ. ತಕ್ಷಣ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದು ಅವರನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು ಹುಬ್ಳಿಗೆ ಅನ್ನೋದು ಕೂಡ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ 18 ಕನ್ನಡ, ಬೆಂಗಳೂರು. ನ್ಯೂಸ್ ಮುಂದುವರಿತು. ಒಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗ್ಬೇಕಾಯ್ತಾ ಇರಿ.